तो ये क्या है बोले सो BBMB सविद इपत् अंदर जनवरी इपत् सवि इपत् जनवरी एर सविद इपत् इपत् सविद इपत् बेंगलूर प्रति मनेगू 200 रूपाय चार्ज मतारंते दट इस वाट आमले वाणिज्य मलिगे 500 रूपाय चार्ज मातीव अंत आलि पब्लिकेशन आगे प्रश्न अंतर्रे इवर यह गल ग वेट वेस्ट इडी बेंगलूर वेट वेस्ट तक चिख बिद्रकल डपॉजिट मातर जोतल इवर नम मिक्स्ड वेस्ट ऐन ड्रई वेस्ट ऐन तक बेल्लळ्ळि बेल्लळ्ळिनल्लि तगोंडोगि डंप माड्तारे जस्ट बेंगळूरिन कसवन तगोंडोगि बेल्लळ्ळिनल्लि बिसाकक्के बेट्ट ओंदु माडिदारे यलंकात्रक्के होगि इल्लि राइट अंत तगोंड्रे निमगे अल्लि बेल्लळ्ळिदे ओंदु बेट्ट इदे आ बेट्टदल्लि तगोंडोगि बिसाकदष्टे अवरु बिसाकि अल्लि मण्णाकि मुच्चुत्तारे अंद्रे इडी बेंगळूरिन इंडस्ट्रियल वेस्ट मेडिकल वेस्ट मिक्स्ड वेस्ट डोमेस्टिक वेस्ट नाना रीतिय एल्ला रीतिय वेस्ट गळन्नु ಯಲಂಗದ ತರ ಇರುವಂತ ಬೆಳ್ಳಳ್ಳಿ ಬೆಟ್ಟದಲ್ಲಿ ತಗೊಂಡೋಗಿ ಬಿಸಾಕಿ ಅದರ ಮೇಲೆ ಮಣ್ಣಾಕಿ ಮುಚ್ಚಾಕ್ತಾರೆ ಬೆಂಗಳೂರಿನಲ್ಲಿ ಪ್ರತಿದಿನ 5 ರಿಂದ 6000 ಟನ್ ಕಸ ಲಿಬರೇಟ್ ಆಗುತ್ತೆ ಯಾವದೇ ರೀತಿಯ ವೈಜ್ಞಾನಿಕವಾಗಿ ವಿಲೇವಾರಿಯನ್ನು ಮಾಡಲ್ಲ ಓಕೆ ಅಂಡ್ ಇವರಿಗೆ ವಿಲೇವಾರಿ ಮತ್ತೆ ವೈಜ್ಞಾನಿಕ ಅಂದ್ರೆ ಏನು ಗೊತ್ತಿಲ್ಲ BBMB ಗೆ BBMB ಅಧಿಕಾರಿಗಳಿಗೆ BBMB ಆಡಳಿತಕ್ಕೆ ಗೊತ್ತಿರೋದೇನು ಅಂತಂದ್ರೆ ಸಾರ್ವಜನಿಕರನ್ನ ಟ್ಯಾಕ್ಸ್ ಅನ್ನ ಎಷ್ಟರಲ್ಲಿ ಯಾವ ರೀತಿ ಲೂಟಿ ಮಾಡೋದು ಆಮೇಲೆ जस्ट इमेजिन ना बेकार नानू सह कल प्रोफेशन बरक मुंचे ई वाज अ कॉन्ट्राक्टर ईच एंड एव्री आडिटिंग मिट्रे BBMB बजेट मत वर्ष एक्सपेडिचर ना आडिट मिट्रे प्रति वंद्रे सो प्रति वंद्रे सोनो स्कैंडल सिखाकड़े इवग 10,000 कोटी बजेटली मेन्टेन आगदी जन हेच्चुवरियागि 200 रूपाय कसद बिल जनर मेले हाकि वरसलो BBMB वर्टे प्रश्न अंतर्रे इवर तक बिसाके कसन तक बेल्लळ्ळि बिसाक्तर बिसाक कस के 1200 कोटिना 1300 कोटिना बजेट इदे तक बिसाक्तर यावदे रीतिया वैज्ञानिकवागि इदु विलेवारी आगल विलेवारी आगदंत ई ओंदु कस के जनर बलि मत सुलिगे माडलो BBMB तन प्लान आफ् स्ट्राटजी माडिकोंडिदे प्रश्न अंतर्रे एष्टर मटिगे बेंगळूरिगरु आमेले नीवु कसद बिल कोडल्ल अंत दे आर् प्लानिंग टू यू नो निम्म करंट बिल्लल्लि ई ओंदु कसद बिल अन्न सेरिसि निम्म तलेगे टोपि हाकि आमेले होग्लि 200 रूपायि कोडोण तवणगे वैज्ञानिकवागि विलेवारि माड्तार बेंगळूरिन सुत्तमुत्त एल्ला कडे विषद बेट्टगळन्न ई कसद बेट्टगळन्न सृष्टिसि अब लांग टर्मल न्यूक्लियर बॉम्ब रीति इवर कन्वर्ट मीटर दिस इज वाट नो दे आर डूइंग इट जो चिक्क बिद्रकल वेट वेस्ट तक बिसाक्तर अद्रिंद प्रयोजन आगता है चिक्क बिद्रकल गोत्तिल्ल ओके रीतिया पारदर्शकते इवर उलिसिल्ल BBMB आमेले इल्लिन इंजीनियर BBMB इंजीनियर वैज्ञानिकवागि बेंगळूरन्न ನಡೆಸಿಕೊಳ್ಳಬೇಕು ಅಂತ ಕಾಮನ್ ಸೆನ್ಸ್ ಸಹ ಇಲ್ಲ ಆಮೇಲೆ ನಮಗೂ ಬುದ್ಧಿ ಇಲ್ಲ ಯಾಕಂತಂದ್ರೆ ಹಣ ತಗೊಂಡು ಜಾತಿ ಧರ್ಮದ ಮೇಲೆ ಕಾರ್ಪೊರೇಟ್ ಗಳನ್ನು ಎಲೆಕ್ಟ್ ಮಾಡಿ ಕರ್ನಾಟಕದ ರಾಜಧಾನಿ ಒಂದು ಸ್ಕ್ಯಾಂಡಲ್ ರಾಜಧಾನಿ ಆಗಿಬಿಡಿದೆ ಮೀನ್ ಬೇಸಿಕಲಿ BBMB ಒಂದು ಸ್ಕ್ಯಾಂಡಲ್ ರಾಜಧಾನಿ ಸ್ಕ್ಯಾಂಡಲ್ ಏನೋ ಸಿಸ್ಟಮ್ ಆಗಿಬಿಡಿದೆ ಅಗೇನ್ ಚಾಲೆಂಜ್ ಬೇಕಾದ್ರೆ ಚಾಲೆಂಜ್ ಮಾಡ್ಲಿ ಅವರ ಬಜೆಟ್ ಅವರ ಲೆಕ್ಕಾಚಾರ ಮಾಡಿರುವಂತ ಕೆಲಸ ಅದು ಕಸದ ಡೀಟೇಲ್ಸ್ ಆಗಿರಬಹುದು ಎಲ್ಲಾ ಡೀಟೇಲ್ಸ್ ಪಬ್ಲಿಕ್ ಆಡಿಟಿಂಗ್ ಮಾಡ್ಲಿ ನಿಮಗೆ ಬೆಟ್ಟದಷ್ಟು ಸ್ಕ್ಯಾಂಡಲ್ ಇದರಲ್ಲಿ ಸಿಕ್ಕಾಕೊಳ್ಳುತ್ತದೆ BBMB ಯ ಆಡಳಿತದಲ್ಲಿ ಬೆಟ್ಟದಷ್ಟು ಸ್ಕ್ಯಾಂಡಲ್ಸ್ ಇದೆ ಅಂಡ್ ಅದು ಏನು ಮಾಡಬೇಕಾಗಿಲ್ಲ ಒಂದು ವಾರ ಪಬ್ಲಿಕ್ ಆಡಿಟಿಂಗ್ ಮಾಡಿದ್ರೆ ಈ BBMB ನ ಸಾರ್ವಜನಿಕರ ಸಮೀಕ್ಷೆಯಲ್ಲಿ ಪಬ್ಲಿಕ್ ಆಡಿಟಿಂಗ್ ಮಾಡಿದ್ರೆ ಸಾವಿರಾರು ಕೋಟಿ ಸ್ಕ್ಯಾಂಡಲ್ ಸಿಕ್ಕಾಕೊಳ್ಳುತ್ತೆ BBMB ದು ಆ ಸ್ಕ್ಯಾಂಡಲ್ ಗಳನ್ನು ಮುಚ್ಚಿ ಜನರಿಗೆ ಸೇವೆ ಕೊಡಿ ಅಂತಂದ್ರೆ ಈಗ ಹೊಸ ಸ್ಕ್ಯಾಂಡಲ್ ಏನು ಅಂತಂದ್ರೆ ಪ್ರತಿ ಮನೆಗೂ 200 ರೂಪಾಯಿ ಕಲೆಕ್ಟ್ ಮಾಡ್ತಾರಂತೆ थ्रू ऐन इलेक्ट्रिसिटी बल यारपंदो यारगोस्कर यह कसव तक बेटे बिसाकोस्क 200 रूपये तले मेले हाकद अंद्रे प्रति वंद्रलू इवर लूटिया बंगल कर्नाटक भारतव हाँ कर्नाटकव पूर्ति हाँ
ಬೆಂಗಳೂರಿನ ಬಿಬಿಎಂಪಿ ಅನ್ನ ಹೊಸ ರೀತಿಯ ಲೂಟಿಕೋರರ ಒಂದು ಲೂಟಿಕೋರರು ಅಂತ ಹೇಳಿದ್ರೆ ಇವರು ಲೂಟಿಕೋರರು ದೇ ಆರ್ ದ ಲೂಟರ್ಸ್ ಆಫ್ ಏನೋ ಬೆಂಗಳೂರು ಸಿಟಿ ಬಿಬಿಎಂಪಿ ಅನ್ನೋ ಹೆಸರಿಟ್ಕೊಂಡು ಪ್ರತಿ ಒಂದರಲ್ಲೂ ಸ್ಕ್ಯಾಂಡ್ ಇದೆ ಬಿಲೀವ್ ಇಟ್ ಆರ್ ನಾಟ್ ಪಬ್ಲಿಕ್ ಆಡಿಟಿಂಗ್ ನೋಡಿ ಏನು ಮಾಡಬೇಕಾಗಿಲ್ಲ ಸರ್ಕಾರಕ್ಕೆ ದಮ್ಮಿದ್ರೆ ಆಮೇಲೆ ಬಿಬಿಎಂಪಿ ಕಮಿಷನರ್ಗೆ ನಿಜವಾಗ್ಲೂ ಎಸ್ ಇಫ್ ಈಸ್ ರಿಯಲಿ ಸ್ಟ್ರೇಟ್ ಫಾರ್ವರ್ಡ್ ಒಂದು ಪಬ್ಲಿಕ್ ಆಡಿಟಿಂಗ್ ಆಗಲಿ ಬಿಬಿಎಂಪಿಯ ಬಜೆಟ್ ಅನ್ನ ಬಿಬಿಎಂಪಿಯ ಲೆಕ್ಕಾಚಾರವನ್ನು ಒಂದು ಪಬ್ಲಿಕ್ ಆಡಿಟಿಂಗ್ ಮಾಡಲಿ ಒಂದು ವಾರ ಪಬ್ಲಿಕ್ ಆಡಿಟಿಂಗ್ ಮಾಡಲಿ ವಿಲ್ ಬಿ ಪಾರ್ಟ್ ಆಫ್ ಇಟ್ ನಾವು ಒಂದು 1000 ಸ್ಕ್ಯಾಂಡಲ್ ತೋರಿಸ್ತೀನಿ ಇವ್ರಿಗೆಲ್ಲ ಜೈಲು ಕಳಿಸ್ಬೇಕ್ರಿ ಇಲ್ಲಿರೋ ಅಧಿಕಾರಿಗಳು ಇಲ್ಲಿರೋ ಆಡಳಿತ ಆಗಿರ್ಬೋದು ಹಿಂದೆ ಇದ್ದಂತ ಕಾರ್ಪೊರೇಟ್ಗಳಲ್ಲಿ ನಡೆದಂತ ಸ್ಕ್ಯಾಂಡಲ್ ಕಸದ ಸ್ಕ್ಯಾಂಡಲ್ ಆಗಿರ್ಬೋದು ಡೆವಲಪ್ಮೆಂಟ್ ಸ್ಕ್ಯಾಂಡಲ್ ಆಗಿರ್ಬೋದು ಪ್ರತಿ ಒಂದನು ಸ್ಕ್ಯಾಂಡಲ್ ಇವ್ರು ಮಾಡಿಟ್ಟಿರೋದು ಹಾಗಾಗಿ ಈ ರೀತಿ ಸ್ಕ್ಯಾಂಡಲ್ಗಳನ್ನ ಮಾಡಿಕೊಂಡು ಏನೋ ಬೆಂಗಳೂರಿನ ಏನೋ ಜನರು ಕಟ್ಟಿರುವಂತಹ ಹಣ ಸಾಲದೆ ಈಗ 2021 ಕಸಕ್ಕೆ ಇವ್ರು ಚಾರ್ಜ್ ಮಾಡ್ತಾರಂತೆ ಮೊನ್ನೆ ಏನೋ ಇವರು ಏನೋ ಸಿಎಂ ಯಡಿಯೂರಪ್ಪನವರು ಆನ್ ರೆಕಾರ್ಡ್ ಹೇಳಿದ್ದಾರೆ ಬೆಂಗಳೂರಿನ ಕಸದ ಸಮಸ್ಯೆಯನ್ನು ಬಗೆಹರಿಸಲು ನೋಡಿ ಇದಕ್ಕೆ ಕಂಟೈನರ್ ಬೆಂಗಳೂರಿನ ಕಸದ ಸಮಸ್ಯೆಯನ್ನು ಬಗೆಹರಿಸಲು ಸಿಎಂ ಆನ್ ರೆಕಾರ್ಡ್ ಹೇಳಿದ್ದಾರೆ 2 ವರ್ಷ ಬೇಕಂತ ಅಂದ್ರೆ ಅಷ್ಟೊತ್ತಿಗೆ ಇಡೀ ಬೆಂಗಳೂರಿನಲ್ಲಿ ಈ ರೀತಿ ತಗೊಂಡಾಗಿ ಬೆಟ್ಟಗಳಲ್ಲಿ ಬಿಸಾಕಿ ವಿಶ್ವದ ಬೆಟ್ಟಗಳನ್ನು ನಿರ್ಮಾಣ ಮಾಡೋದೇ ಇವ್ರ ಕೆಲಸ ನೋಡಿ ಡಂಪ್ ಆಗ್ತಾ ಇದೆ ಆಟೋ ಡಂಪ್ ಆಗ್ತಾ ಇದೆ ಆ ಕಂಟೈನರ್ಗೆ ಲೋಡ್ ಆಗ್ತಾ ಇದೆ ದಿಸ್ ಇಸ್ ವಾಟ್ ಓಕೆ ಯಾವುದೇ ರೀತಿಯ ವೈಜ್ಞಾನಿಕ ವಿಲೇವಾರಿ ಇಲ್ಲದೆ ಈ ಒಂದು ದಂಧೆಯನ್ನು ನಡೆಸ್ತಾ ಇರೋವಂಥ ಬಿಬಿಎಂಪಿ ಜನರ ಜೇಬಿಗೆ ಕತ್ತರಿ ಹಾಕಲು ಇನ್ನಷ್ಟು ಒಂದು ದೊಡ್ಡ ಕಾರ್ಯಕ್ರಮನ ಮಾಡಿದೆ ನೋಡಿ ಜನರಿಗೆ ಸರ್ಕಾರಕ್ಕೆ ಈ ರೀತಿ ತಲೆ ಮೇಲೆ ಟೋಪಿ ಹಾಕಿ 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 ಅಭ್ಯಾಸ ಆಗಿಬಿಟ್ಟಿದೆ ಜನರಿಗೆ ಕತ್ತರಿ ಹಾಕ್ಸ್ಕೊಂಡು ಅಭ್ಯಾಸ ಆಗಿಬಿಟ್ಟಿದೆ ಎಲ್ಲಿವರೆಗೂ ನೀವು ಮೌನವನ್ನು ಮುರಿಯಲ್ಲೋ ನಿಮ್ಗೆ ಯಾರು ಹೆಲ್ಪ್ ಮಾಡೋಕ್ಕಾಗಲ್ಲ ನಾವು ಎಷ್ಟೇ ಲೈವ್ ಮಾಡ್ಬೋದು ಎಷ್ಟೇ ಫೇಸ್ಬುಕ್ಕಲ್ಲಿ ನಿಮಗೆ ಮಾಹಿತಿನ ಕೊಡ್ಬೋದು ಅನ್ಲೆಸ್ ಯು ಡೋಂಟ್ ಪ್ರೊಟೆಸ್ಟ್ ಯು ವಿಲ್ ಬಿ ಲೂಟೆಡ್ 24/7/365 ದಿನದ 24 ಗಂಟೆ ವಾರದ 7 ದಿವಸ ವರ್ಷದ 365 ದಿವಸ ನಿಮ್ಮನ್ನ ಈ ಸರ್ಕಾರಗಳು ನಾನಾ ಹೆಸರಲ್ಲಿ ಲೂಟಿಗೆ ಮಾಡ್ತದೆ ಡೋಂಟ್ ಬಿ ಸರ್ಪ್ರೈಸ್ ಟುಮಾರೋ ನಿಮ್ಮ ತಿನ್ನುವ ಊಟಕ್ಕೆ ಏಯ್ 2ನೇ ಸತಿ ಊಟ ಮಾಡಿದ್ರೆ ಇಷ್ಟು ಟ್ಯಾಕ್ಸು 3ನೇ ಸತಿ ಊಟ ಮಾಡಿದ್ರೆ ಇಷ್ಟು ಟ್ಯಾಕ್ಸು ಅಂತ ಹಾಕಿ ನಿಮ್ಮನ್ನು ಆಶ್ಚರ್ಯ ಪಡಬೇಕಾಗಿಲ್ಲ ಮುಂದಿನ ದಿನಗಳಲ್ಲಿ ಇವನ್ ದಟ್ ಈಸ್ ಕ್ವೈಟ್ ಪಾಸಿಬಲ್ ಓಕೆ ಜೊತೆಯಲ್ಲಿ ನಿಮ್ಮ ಟಾಯ್ಲೆಟ್ ಸೀಟ್ಗಳಿಗೆ ಅಥವಾ ನಿಮ್ಮ ಟಾಯ್ಲೆಟ್ಗಳಿಗೆ ಮಿಷಿನ್ ಫಿಕ್ಸ್ ಮಾಡಿ ಇಷ್ಟೇ ನೀವು ಹೋಗಬೇಕು ಅಂತೇನಾದರೂ ಮಾಡೋ ಅಂತ ಮಾಡಿದ್ರು ಸಹ ತಾವ್ಯಾರು ಆಶ್ಚರ್ಯ ಪಡಬೇಕಾಗಿಲ್ಲ ಅಂಥ ದಿನಗಳು ಬರ್ತದೆ ಯಾಕಂತಂದರೆ ಮೋರ್ ಆರ್ ಲೆಸ್ ಈ ಒಂದು ಸರ್ಕಾರಗಳು ಖಾಸಗೀಕರಣದ ವಲಯದಲ್ಲಿ ಭ್ರಷ್ಟಾಚಾರದ ಒಂದು ಇದರಲ್ಲಿ ಸಿಕ್ಕಾಕ್ಕೊಂಡು ಜನರನ್ನು ಲೂಟಿ ಮಾಡುವಂಥ ಸ್ಕೀಮ್ಗಳನ್ನು ತಗೊಂಬಂದು ಜಸ್ಟ್ ಇಮ್ಯಾಜಿನ್ ಬೆಂಗಳೂರಿನಲ್ಲಿ 5-6,000 ಟನ್ ಕಸ ತಗೊಂಡಿ ಬೆಟ್ಟದಲ್ಲಿ ಬಿಸಾಕಿ ಮಣ್ಣಾಕಿ ಮುಚ್ತಾರೆ ಇವರು ಇವ್ರಿಗೆ ಏನಾದರೂ ಸ್ವಲ್ಪನಾದರೂ ವೈಜ್ಞಾನಿಕವಾಗಿ ಇವ್ರ ತಲೆಯಲ್ಲಿ ಎಷ್ಟು ಅಹಂಕಾರ ಇರಬೇಕು ಬಿಬಿಎಂಪಿ ಇಂಜಿನಿಯರ್ಗಳಿಗೆ ಬಿಬಿಎಂಪಿ ಆಡಳಿತಕ್ಕೆ ದೇ ಥ್ರೋ ಇನ್ ಏನೇನೋ ಬೆಟ್ಟದಲ್ಲಿ ಬಿಸಾಕಿ ಮುಚ್ಚಾಕ್ತಾರೆ ಏನೋ ಈ ವೆಟ್ ವೇಸ್ಟ್ನ ಚಿಕ್ಕಬೇದ್ರಿಕಲ್ಲಿ ಹೋಗುತ್ತೆ ಚಿಕ್ಕಬೇದ್ರಿಕಲ್ಲಲ್ಲಿ ಏನು ಮಾಡ್ತಾ ಇದ್ದಾರೆ ಅದರಿಂದ ಏನು ಆಮದಾನಿ ಬರ್ತಾ ಇದೆ ಯಾವುದು ಪಾರದರ್ಶಕ ಇಲ್ಲ ಬಿಬಿಎಂಪಿ ಇಸ್ ಫುಲ್ ಆಫ್ ಸ್ಕ್ಯಾಂಡಲ್ ಬೇಕಾದ್ರೆ ಪಬ್ಲಿಕ್ ಆಡಿಟಿಂಗ್ ಮಾಡಲಿ ನಾನು ಹೇಳ್ತಾ ಇರೋದು ಸುಳ್ಳು ಅಂತಂದರೆ ಐ ಚಾಲೆಂಜು ಬಿಬಿಎಂಪಿ ಆಡಳಿತಕ್ಕೆ ನಿಜವಾಗ್ಲೂ ತಾಕತ್ತಿದ್ರೆ ಒಂದು ಪಬ್ಲಿಕ್ ಆಡಿಟಿಂಗ್ ಮಾಡಲಿ ವಿ ವಿಲ್ ಬಿ ಪ್ರೆಸೆಂಟ್ ವಿ ವಿಲ್ ಶೋ ಯು ಅವ್ರು ಯಾವ ರೀತಿ ಲೂಟಿ ಮಾಡ್ತಾ ಇದ್ದಾರೆ 10,000 ಕೋಟಿ ಬಜೆಟನ್ನು ಜನಗಳಿಗೆ ಸೇವೆ ಮಾಡ್ತೀವಿ ಅನ್ನೋ ಹೆಸರಲ್ಲಿ ಬೇಕಾದ್ರೆ ವಿ ವಿಲ್ ಶೋ ಯು ಪಿನ್ ಟು ಪಿನ್ ಯಾಕಂದ್ರೆ ನಮಗೆ ಗೊತ್ತಿದೆ ಬಿಬಿಎಂಪಿನಲ್ಲಿ ಏನು ನಡೀತಾ ಇದೆ ಆಡಳಿತದಲ್ಲಿ ಏನು ನಡೀತಾ ಇದೆ ಯಾವ್ಯಾವ ರೀತಿ ಕಸದ ಸ್ಕ್ಯಾಂಡ್ಲು ಡೆವಲಪ್ಮೆಂಟ್ ಸ್ಕ್ಯಾಂಡ್ಲು ಫೇಕ್ ಬಿಲ್ ಸ್ಕ್ಯಾಂಡ್ಲು ಕೆಲಸನೇ ಮಾಡಲ್ಲ ಬಿಲ್ ಮಾಡ್ತಾರೆ ಒಂದೇ ಕೆಲಸಕ್ಕೆ 2 ಬಿಲ್ ಆಗುತ್ತೆ ನಾವು ಸಾಕಷ್ಟು ನೋಡಿದ್ದೀವಿ ಆ್ಯಂಡ್ ವಿ ಹ್ಯಾವ್ ಏನೋ ಎಕ್ಸ್ಪೋಸ್ಡ್ ಕಳೆದ 15 ವರ್ಷದ ಈ ಹೋರಾಟದಲ್ಲಿ ಈ ಬಿಬಿಎಂಪಿ ಆಗಿರ್ಬೋದು ಹಿಂದೆ ಇದ್ದಂಥ ಸಿಎಂಸಿ ಆಗಿರ್ಬೋದು 1,000,000,000 ಕೋಟಿ ಸ್ಕ್ಯಾಂಡಲ್ಗಳನ್ನು ನಾವು ಆರ್ ಟಿ ಐ ಮುಖಾಂತರ ದಾಖಲೆಗಳ ಮುಖಾಂತರ ಎಕ್ಸ್ಪೋಸ್ ಮಾಡಿದ್ದೀವಿ ವಿ ವನ್ ಆಲ್ಸೋ ಶೋ ಎಸ್ ಬಿಬಿಎಂಪಿ ಈಸ್ ಸ್ಟಿಲ್ ಇನ್ ಟು ಏನೋ ಈ ರೀತಿ ಸ್ಕ್ಯಾಂಡಲ್ಗಳನ್ನು ಮಾಡೋದ್ರಲ್ಲಿ ಇವತ್ತು ಸಹ ಬಿಬಿಎಂಪಿ ಅಧಿಕಾರಿಗಳು ಆಡಳಿತ ಎತ್ತಿದ ಕೈ ಅಂತ ಈ ಮುಖಾಂತರ ನಿಮಗೆ ಹೇಳುತ್ತಾ ಜೊತೆಯಲ್ಲಿ ಬೆಂಗಳೂರಿನಲ್ಲಿ 1 ದಿವಸಕ್ಕೆ 5-6,000 ಟನ್ ಕಸವನ್ನು ತಗೊಂಡೋಗಿ ಬೆಟ್ಟಗಳಲ್ಲಿ ಬಿಸಾಕಿ ಇಟ್ ಈಸ್ ಎ ನ್ಯೂಕ್ಲಿಯರ್ ಬಾಂಬ್ ಇವರು ಪ್ರತಿಯೊಂದು ಬಾರ್ಡರ್ಸಲ್ಲೂ ಸಹ ಬೆಟ್ಟಗಳಲ್ಲಿ ಈ ರೀತಿ ಕಸವನ್ನು ತಗೊಂಡೋಗಿ ಬಿಸಾಕಿದ್ರೆ ಅದು ವರ್ಷಾನುಗಟ್ಟಲೆ ಒಂದು ನ್ಯೂಕ್ಲಿಯರ್ ಬಾಂಬ್ ಥರ ಒಂದು ಕೆಮಿಕಲ್ ಇಟ್ ಈಸ್ ಲೈಕ್ ಏನೋ ಕ್ಲಿಕ್ಕಿಂಗ್ ಬಾಂಬ್ ಅದರ ಮೇಲೆ ಮಳೆ ಬೀಳುತ್ತೆ ಆ ಮಳೆ ಬಿದ್ದು 1,000,000 ಟನ್ 1,000,000 ಟನ್ ಆ ಕಸದ ಮೇಲೆ ಮಳೆ ಬಿದ್ದಾಗ ಅದು ಗ್ರೌಂಡ್ ವಾಟರ್ಗೆ ಹೋಗುತ್ತೆ ಬೆಂಗಳೂರಿನ ಗ್ರೌಂಡ್ ವಾಟರ್ನ ಸರ್ವನಾಶ ಮಾಡ್ತಾ ಇರೋದು
ಇವರು ತಗೊಂಡೋಗಿ ವಿಲೇವಾರಿ ಮಾಡದೆ ಬೆಟ್ಟಗಳಲ್ಲಿ ಬಿಸಾಕ್ತಾ ಇರುವಂತ ಕಸದ ಗುಡ್ಡೆಯ ರಾಶಿಗಳು ಅಂಡ್ ನೋಬಡಿ ಇಸ್ ಬಾದರ್ಡ್ ಅಂಡ್ ನೋಬಡಿ ವಾಂಟ್ ಟು ಕ್ವಶನ್ ಯಾರು ಕೂಡ ಇದನ್ನ ಪ್ರಶ್ನೆ ಮಾಡಲಿಕ್ಕೆ ಯಾರ ಕೈಲೋ ಯಾರಿಗೂ ತಾಕತ್ ಇಲ್ಲ ಜನ ಮೌನವಾಗಿ ಕಟ್ಕೊಂಡು ಹೋಗ್ತಾ ಇದ್ದಾರೆ ಅಂಡ್ ಟುಮಾರೋ ಇಟ್ ಈಸ್ ನಾಟ್ ಓನ್ಲಿ ಯು ನೀವೊಬ್ಬರೇ ಅಲ್ಲ ನಿಮ್ಮ ಮುಂದಿನ ಜನರೇಷನ್ ಸಹ ಈ ವಿಷದ ಬೆಟ್ಟಗಳು ಏನು ಕ್ರಿಯೇಟ್ ಮಾಡಿದೆ ಅವೈಜ್ಞಾನಿಕವಾಗಿ ಅದಕ್ಕೆ ನಿಮ್ಮ ಮಕ್ಕಳು ಸಹ ಬಲಿಯಾಗ್ತಾರೆ ಇವತ್ತು ಬೆಂಗಳೂರಿನಲ್ಲಿ ಎವ್ರಿ ಸೆಕೆಂಡ್ ಹೌಸ್ ಬಿ ಪಿ ಶುಗರು ಕ್ಯಾನ್ಸರು ಚರ್ಮದ ಕಾಯಿಲೆ ಮುಖದಲ್ಲಿ ಒಡೆದೋಗಿರೋದು ತಲೆ ಕೂದಲುದಿರೋದು ಆಲ್ ದಿಸ್ ಬಿಕಾಸ್ ಆಫ್ ಯುನೋ ದಿಸ್ ಪೀಪಲ್ ಆರ್ ಕ್ರಿಯೇಟಿಂಗ್ ಯುನೋ ಏನೋ ಏ ಒಂದು ಈ ಕಸದ ರಾಶಿಗಳನ್ನು ಅವೈಜ್ಞಾನಿಕವಾಗಿ ತೊಗೊಂಡೋಗಿ ಬಿಸಾಕಿ ಅದ್ರ ಮೇಲೆ ಮಣ್ಣಾಕಿ ಇವರುಗಳು ಈಗ ಅಷ್ಟೆಲ್ಲ ಆ ತೊಣಗೆ ಬಿಸಾಕಿ ಮಣ್ಣಾಕಾಕೆ ಈಗ 200 ರೂಪಾಯಿನ ಬರೋ ತಿಂಗಳಿಂದ ಚಾರ್ಜ್ ಮಾಡ್ತಾರಂತೆ ನಿಮ್ಮ ಮನೆ ಬರ ಕಟ್ಕೊಂಡು ಹಾಳಾಗಿ ಹೋಗಿ ಯಾಕಂದ್ರೆ ಹೇಳಬೇಕಾದ್ರು ನಮ್ಮ ಧರ್ಮ ಆಮೇಲೆ ಕೆಲವರು ಹೇಳ್ತಾರೆ ವಕೀಲರ ನಿಮ್ಗೇನು ಮಾಡೋಕೆ ಕೆಲಸ ಇಲ್ಲ ನಮಗೆ ನಿಜವಾಗ್ಲೂ ಕೆಲಸ ಇಲ್ಲ ಇದೇ ಕೆಲಸ ನಮಗೂ ಯಾಕಂದ್ರೆ ದೇಶದ ರಾಜಕಾರಣಿಗಳು ಗೂಂಡಾಗಳು ಕ್ರಿಮಿನಲ್ಸ್ಗಳು ರಾಜಕೀಯ ಹೆಸರಲ್ಲಿ ಇಲ್ಲಿ ಎಲ್ಲಿ ಲೂಟಿಗಿಳಿದಿದಾರೋ ನಮ್ಮಂಥ ವಕೀಲರು ನಮ್ಮ ಕೆಲಸನ ಬಿಟ್ಟು ಈ ಕೆಲಸಗಳನ್ನು ಮಾಡಬೇಕಾದಂಥ ಅವಶ್ಯಕತೆ ತುಂಬ ಆಗಿದೆ ಆ್ಯಂಡ್ ಅಪಾರ್ಟ್ ಫ್ರಮ್ ದಿಸ್ ಏನೋ ದಿಸ್ ಇಸ್ ಗೋಯಿಂಗ್ ಟು ಬಿ ಬಿಗ್ಗೆಸ್ಟ್ ಸ್ಕ್ಯಾಂಡಲ್ ಇದು ದೊಡ್ಡ ಸ್ಕ್ಯಾಂಡಲ್ ಆಗಿ ಮಾರ್ಪಾಡಾಗಲಿದೆ ಹಾಗಾಗಿ ಜನರು ಇದನ್ನು ವಿರೋಧಿಸಿದ್ರೆ ಒಳ್ಳೆಯದು ವಿರೋಧ ಬೇಡ ಅಂತಂದರೆ